ವೆಜಿಟೇಬಲ್ಸ್ ಬಾಲ್ಸ್ ಮಾಡಲು ಬೇಕಾಗುವ ಪದಾರ್ಥಗಳು: ಕ್ಯಾರೆಟ್ 1 ಕಪ್, ಈರುಳ್ಳಿ 1 ಕಪ್, ಸ್ಪ್ರಿಂಗ್ ಆನಿಯನ್ 1 ಕಪ್, ಕಾರ್ನ್ ಫ್ಲೋರ್ 1 ಕಪ್, ಬ್ಲಾಕ್ ಸೋಯಾ ಸಾಸ್ 1 ಕಪ್, ವಿನೆಗರ್ 1 ಕಪ್, ಕಾಲಿಫ್ಲವರ್ 1 ಕಪ್, ಬೀನ್ಸ್ 1 ಕಪ್, ಬೆಳ್ಳುಳ್ಳಿ 5-6, ಉಪ್ಪು ರುಚಿಗೆ ತಕ್ಕಷ್ಟು, ಹಸಿಮೆಣಸಿನಕಾಯಿ 3-4, ಶುಂಠಿ ಸಿಜುವಾನ್ ಸಾಸ್ 1 ಕಪ್. ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಮೇಲೆ ಒಂದು ಪ್ಯಾನ್ ಇಟ್ಟು ಬಿಸಿಯಾಗಲು ಬಿಡಿ. ನಂತರ ಪ್ಯಾನ್ಗೆ 2 ಟೀ ಚಮಚ ಅಡುಗೆ ಎಣ್ಣೆ ಹಾಕಿ ಬಿಸಿ ಮಾಡಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ 1 ಕಪ್ ಕ್ಯಾರೆಟ್ ತುರಿ, 1 ಕಪ್ ತುರಿದಿರುವ ಕಾಲಿಫ್ಲವರ್ ಹಾಗೂ 1 ಕಪ್ ಬೀನ್ಸ್ ಹಾಕಿ ಫ್ರೈ ಮಾಡಿ. ಮಿಶ್ರಣ ಸ್ವಲ್ಪ ಫ್ರೈ ಆದ ಬಳಿಕ 1/2 ಟೀ ಚಮಚ ಕಾರ್ನ್ ಫ್ಲೋರ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಆಗಲು ಬಿಡಿ. ಹೀಗೆ 5-10 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಮಿಶ್ರಣವನ್ನ ಫ್ರೈ ಮಾಡಿಕೊಳ್ಬೇಕು. ನಂತರ ಒಂದು ಬೌಲ್ ತೆಗೆದುಕೊಂಡು ಬೌಲ್ಗೆ ಫ್ರೈ ಮಾಡಿಕೊಂಡಿರೋ ವೆಜಿಟೇಬಲ್ ಮಿಶ್ರಣವನ್ನ ಹಾಕಿಕೊಳ್ಳಿ. ಕ್ಯಾರೆಟ್ ಎಷ್ಟು ರುಚಿಕರವೋ ಅಷ್ಟೇ ಆರೋಗ್ಯಕರವೋ ಹೌದು. ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಇರುವುದರಿಂದ ದಿನಕ್ಕೆ 1 ಲೋಟ ಕ್ಯಾರೆಟ್ ಜ್ಯೂಸ್ ಕುಡಿದ್ರೆ ಚರ್ಮದ ಕಾಂತಿ ಹೆಚ್ಚಾಗುತ್ತೆ. ಈಗ ಒಂದು ಪ್ಲೇಟ್ ತೆಗೆದುಕೊಂಡು ತಯಾರಿಸಿಕೊಂಡಿರುವ ವೆಜಿಟೇಬಲ್ ಫ್ರೈಯನ್ನ ನೀಟಾಗಿ ಬಾಲ್ನಂತೆ ಕೈನಿಂದ ತಯಾರಿಸಿ ಪ್ಲೇಟ್ನ ಮೇಲಿಟ್ಟುಕೊಳ್ಳಿ. ಇದೇ ರೀತಿ ಫ್ರೈ ಮಾಡಿಕೊಂಡಿರೋ ಎಲ್ಲಾ ಮಿಶ್ರಣವನ್ನ ಬಾಲ್ನ ರೀತಿ ತಯಾರಿಸಿಕೊಳ್ಳಿ. ನಂತರ ಸ್ಟೌ ಮೇಲೆ ಮತ್ತೊಂದು ಪ್ಯಾನ್ನಲ್ಲಿ ಎಣ್ಣೆ ಇಟ್ಟು ಬಿಸಿಯಾಗಲು ಬಿಡಿ. ನಂತರ ಬಿಸಿಯಾಗಿರುವ ಎಣ್ಣೆಗೆ ತಯಾರಿಸಿಕೊಂಡಿರೋ ವೆಜಿಟೇಬಲ್ ಬಾಲ್ಸ್ಗಳನ್ನ ಹಾಕಿ ನೀಟಾಗಿ ಡೀಪ್ ಫ್ರೈ ಮಾಡಿ. ಆಮೇಲೆ ಫ್ರೈ ಮಾಡಿಕೊಂಡಿರೋ ವೆಜ್ ಬಾಲ್ಗಳನ್ನ ಪ್ಲೇಟ್ಗೆ ಸರ್ವ್ ಮಾಡಿ. ಈಗ ಸ್ಟೌವ್ ಮೇಲೆ ಮತ್ತೊಂದು ಪ್ಯಾನ್ ಇಟ್ಟು ಪ್ಯಾನ್ಗೆ 2 ಟೀ ಚಮಚ ಅಡುಗೆ ಎಣ್ಣೆ ಹಾಕಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಕಟ್ ಮಾಡಿಕೊಂಡಿರೋ ಬೆಳ್ಳುಳ್ಳಿ, 1/2 ಟೀ ಚಮಚ ಶುಂಠಿ, 1 ಕಪ್ ಈರುಳ್ಳಿ ಹಾಗೂ 1 ಕಪ್ ಸ್ಪ್ರಿಂಗ್ ಆನಿಯನ್ ಮತ್ತು ಕಟ್ ಮಾಡಿರೋ 2 ಹಸಿಮೆಣಸಿನಕಾಯಿ ಹಾಕಿ ಫ್ರೈ ಮಾಡಿ. ಆಮೇಲೆ ಮಿಶ್ರಣಕ್ಕೆ 1 ಟೀ ಚಮಚ ಸಿಜುವಾನ್ ಸಾಸ್, 2 ಟೀ ಚಮಚ ಬ್ಲಾಕ್ ಸೋಯಾ ಸಾಸ್, 2 ಟೀ ಚಮಚ ವಿನೆಗರ್ ಹಾಕಿ ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಸ್ವಲ್ಪ ಉಪ್ಪು ಸೇರಿಸಿ ಬೇಯಲು ಬಿಡಿ. ಈಗ ಒಂದು ಬೌಲ್ ತೆಗೆದುಕೊಂಡು ಬೌಲ್ಗೆ ತಯಾರಿಸಿರೋ ಗ್ರೇವಿ ಮಿಶ್ರಣವನ್ನ ವರ್ಗಾಯಿಸಿಕೊಳ್ಳಿ. ನಂತರ ಒಂದು ಸರ್ವಿಂಗ್ ಪ್ಲೇಟ್ ತೆಗೆದುಕೊಂಡು ಅದರ ಮೇಲೆ ತಯಾರಿಸಿರೋ ವೆಜಿಟೇಬಲ್ ಬಾಲ್ಗಳನ್ನ ನಾವಿಲ್ಲಿ ತೋರಿಸ್ತಿರೋ ಹಾಗೆ ಜೋಡಿಸಿಕೊಳ್ಳಿ. ಆಮೇಲೆ ವೆಜಿಟೇಬಲ್ ಬಾಲ್ಗಳ ಮೇಲೆ ತಯಾರಿಸಿಟ್ಟುಕೊಂಡಿರೋ ಗ್ರೇವಿಯನ್ನ ಹಾಕಿ ಪ್ಲೇಟ್ನ ಸುತ್ತ ತುರಿದಿರೋ ಕ್ಯಾರೆಟ್, ಸ್ಪ್ರಿಂಗ್ ಆನಿಯನ್ ನಿಂದ ಅಲಂಕರಿಸಬೇಕು. ಕೊನೆಯಲ್ಲಿ ಗ್ರೇವಿ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಅಲಂಕರಿಸಿದ್ರೆ ವೆಜಿಟೇಬಲ್ಸ್ ಬಾಲ್ ಸವಿಯಲು ಸಿದ್ಧ. ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲಾ ರೀತಿಯ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.